ಇದು ಕುಂದಾಪುರ ಸೈಡ್ನಲ್ಲಿ ಕೆಮ್ಮಕ್ಕೆ ಅಂತ ಮಾಡುವ ನಾಟಿ ಔಷಧಿ. ಸ್ಟಾರ್ ಫ್ರೂಟ್, ಕಲ್ಸಕ್ಕರೆ, ಪೆಪ್ಪರ್, ಶುಂಠಿ ಹಾಕ್ತಾರೆ. ಪೆಪ್ಪರು ಪುಡಿ ಮಾಡಬೇಕು. ಸ್ಟಾರ್ ಫ್ರೂಟು, ಶುಂಠಿ, ಪೆಪ್ಪರು 1.5 ಕಪ್ಪು ನೀರು ಹಾಕಿ ಇದನ್ನು ಸಣ್ಣಾಗಿ ಅರಿಬೇಕು. ಪಾತ್ರೆಗೆ ಅರ್ಧದನ್ನು ಹಾಕಿ, ಅರ್ಧ ಕಪ್ ನೀರು ಹಾಕಿ 10 ನಿಮಿಷ, ಅಂದರೆ ನೀರು ಅರ್ಧದಷ್ಟು ಆಗುವವರೆಗೆ ಸಹ ಇದನ್ನು ಕುದಿಸ್ಬೇಕು. ಅಂದರೆ ಅರ್ಧದಷ್ಟು ಕುಗ್ಗಬೇಕು. ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ಒಂದು ಸೋಸಬೇಕು. ಸೋಸಿ ಆದಮೇಲೆ ಆ ನೀರನ್ನು ನಾವು ಒಂದು ಪಾತ್ರೆಗೆ ಹಾಕಿ, ಕಲ್ಸಕ್ಕರೆನ ಅದರೊಟ್ಟಿಗೆ ಹಾಕಿ, ಸ್ವಲ್ಪ ಉಪ್ಪು ಸಹ ಹಾಕಿ ಅದನ್ನು ಒಂದು 10 ನಿಮಿಷದಷ್ಟು ಕುದಿಸ್ಬೇಕು. ಈಗ ನೋಡಿ, ಇದು ಸ್ವಲ್ಪ ದಪ್ಪ ಆಯಿತು. ಇಷ್ಟು ದಪ್ಪ ಪಾಕ ಬರುವವರೆಗೆ ಮತ್ತೆ ಕುದಿಸಿ ಇದನ್ನು ಮತ್ತೆ ಬೆಂಕಿ ಆಫ್ ಮಾಡಿ ಮುಚ್ಚಿಟ್ರೆ ನಮ್ಮ ಕೆಮ್ಮದ ಔಷಧಿ ರೆಡಿ. ತಣ್ಣಗಾದ ಮೇಲೆ ಇದನ್ನು ಒಂದು ಗ್ಲಾಸ್ ಬಾಟ್ಲಿಲಿ ಹಾಕಿ ಟೈಟಾಗಿ ಮುಚ್ಚಿ ಫ್ರಿಜ್ಜಿನಲ್ಲಿಟ್ಟರೆ ತುಂಬ ಸಮಯ ಬರುತ್ತೆ. ಸ್ಟಾರ್ ಫ್ರೂಟ್ ಈಗ ಎಲ್ಲ ಕಡೆಯಲ್ಲಿ ಸಿಕ್ಕೋದ್ರಿಂದ ಎಲ್ಲರೂ ಇದನ್ನು ಮಾಡಬಹುದು. ನೀವು ಮಾಡಿ ನೋಡಿ. ನಮಸ್ಕಾರ.